ಧುರಧೀರ ಪಾರ್ಥನೆ ಕೇಳು ಭರದಿ ಸಮಸಪ್ತಕರ ಗೆಲ್ಲಿದೆವು ಇಂದಿನ ಕಾಳಗದಿ ಸಮನಾರು ಜಗದೊಳವೆ ರಥವ ಬಿಡುವೆ ನಮ್ಮಯ ಸ್ಥಳಕ್ಕೆ ಪಾರ್ಥ ಅರ್ಜುನ ಜನಾರ್ದನ ದ್ವಿಷತ್ಕುಲ ತಿಮಿರ ಪ್ರಭಾಕರನೋಳು ವಿರಾಜಿಸುವ ಊರ್ಜಿತ ಪ್ರಬಲನಾದ ಯಲಾ ಕಿರೀಟಿ ಶ್ರೀಪತಿ ಈ ತ್ರಿಭುವನಗಳೋಳು ನಿನಗಾರು ಸಾಟಿ ಜಗಪತಿ ಯಾವತ್ ಪಟು ಭಟ ಗುರು ಕಟಕ ಪಟಲವೆಂಬ ಧಟರ ಪೈಕಿ ಸುಭಟನೆಂದೆನಿಸುವ ನೀನು ಮೇಟಿ ಅಹೋ ನಾರಾಯಣ ಕಿರೀಟಿ ಜನಾರ್ದನ ಕುಟಿಲ ಮತಿಯುತನಾದ ಕೌರವನೆಂಬ ಕುಲ ಕಂಟಕದ ಕಟಕದಳು ಮುಕುಟ ವರ್ಧನರಾದ ಶಲ್ಯಾದಿ ಸಮ ಸಪ್ತಕರೆಂಬ ಸಮೂಹ ಸಾಗರವನ್ನು ಸರ್ರನೆ ಸುಳಿದ ಮಾಡಿದೆ ದಶದಿತ್ತ ಕಂಗಳು ನಿರ್ದಿಷ್ಟವಾದ ಸತ್ಕೀರ್ತಿಯನ್ನು ಸಂಪಾದಿಸಿದಿ ಫಲ ಅರ್ಜುನ ಬಿಲ್ ವಿದ್ಯೆಗಳು ಬಲ್ಲಿದನಾದ ಕಲಿ ಭೀಷ್ಮನಂ ಜಯಿಸಿದ ನೀನು ಮಹತ್ಪ್ರವೀಣ ಭುಜಬಲ ದಂಡ ಕೋದಂಡ ಪಾಂಡಿತ್ಯ ಧನುರ್ ವಿದ್ಯೆದೋಳು ಧುರೀಣ ಆದರೇನಾಯಿತು ಪರಮಾತ್ಮ ಪ್ರಮುಖರೆಂಬ ಸಮಸಕ್ತಕರನ್ನು ವಿಮುಖರನ್ನಾಗಿ ಮಾಡಿ ಕ್ರಮದಿಂದ ಗೆದ್ದ ಬಳಿಕ ನಮ್ಮೊಳ ಯುದ್ಧ ಕೊಡುವ ಪ್ರಸಿದ್ಧ ಭಟರನ್ಯಾರಿರುವರು ಮತ್ತಿನ್ಯಾರಿರುವರು ಜಯಾಂಜನೆಯನ್ನು ನಳಿಸುವ ಸೂರ ನರ ಗರುಡ ಗಂಧರ್ವರೋಳು ನಮಗೆ ಸರಿಯಾರು ತಸ್ಮಾತ್ ನಾವು ಇಲ್ಲಿರುವುದೇ ಅದಕ್ಕೆ ಹೋಗೋಣ ನಡಿ ನಮ್ಮ ಪಾಳ್ಯಕ್ಕೆ ಅಜ್ಞಾನವೆಂಬ ಅಂಧಕಾರಕ್ಕೆ ದಿವಾಕರನಂತೆ ವಿರಾಜಿಸುವ ಮುರಹರ ಕ್ಷೇರಾಬ್ದಿಯಲ್ಲಿ ಉದ್ಭವಿಸಿದ ಲಕ್ಷ್ಮೀವರ ಸುಜ್ಞಾನ ನಿಧಿ ಪ್ರಾಜ್ಞಮತಿ ಯುತನೆ ಎನ್ನದೊಂದು ವಿಘ್ನೋಪನೆಯನ್ನು ಲಾಲಿಸ ಕೃಪಾಕರ ಆತನೇ ಕುಸುಮಗಾತ್ರ ಕಮಲ ಶ್ರೀಹರಿ ಅತುಲ ತುಲ ಶ್ರೀಮಾಲಾ ರಾಮಲೋಲ ನಾರಾಯಣ ತಮ್ಮ ಕೃಪಕಟಾಕ್ಷಗಂಬ ಬಾಹುಬಲದಿಂದ ಸಮಸಪ್ತಕರೆಂಬ ಮೋಕ್ಷಗಳನ್ನು ತಕ್ಷಣವೇ ಶಿಕ್ಷಿಸಿ ವಿಚಾಕ್ಷಣ ತಕ್ಷಣೆಂದೆನಿಸಿದನು ರಾಕ್ಷಸಾಧಕನಾದ ಪಕ್ಷಿ ವಾಹನನೇ ಗುರುಬಲದಲ್ಲಿ ಮೇಲಿದ್ದೆಗಳು ಬಲ್ಲಿದನಾದ ಕರೆ ಭೀಷ್ಮನನ್ನು ಜಯಿಸಿ ಕಿರೀಟಾಂಗನೆ ಎಂಬ ನಲ್ಲೆಗೆ ಮುಗಿಸಿದನು ನಾಥನೇ ಇನ್ನು ಆ ಗುರು ಬಲದಲ್ಲಿ ಉಳಿದಿರುವ ತೆಗೆಯಬೇಕೆಂದು ಎಂತ ಬಾಹುದ್ವಯಂಗಳ ಆತುರದಿಂದ ಕಾಯುತ್ತಿರುವ ಮಧುಸೂದನ ಕೇಳಿದೆಯಾ ಎನ್ನ ಜನಾರ್ದನ ಅಹೋ ಜನಾರ್ದನ ವಿಷಮವೀರನು ಕ್ಷಾತ್ರತೆ ಸಮರ ಸೂರನು ಸೂತಪುತ್ರನು ಅರ್ಜುನ ಅಹೋ ಜನಾರ್ದನ ಕರ್ಣನು ಎಂಥವನೆಂದರೆ ಅವನೆಂಥವನಾದರೇನು ಪರಮಾತ್ಮ ವಿಷಮವೀರನು ಕ್ಷಾತ್ರತೆ ಸಮರ ಸೂರನು ಸೂತಪುತ್ರನು ಆತನ ಪ್ರಳಯ ಪರ್ಜನ್ಯ ಸರಳ ಸಪ್ಪಳೇ
ಆತನ ಪ್ರಳಯ ಪರ್ಜನ್ಯ ಸರಳ ಸಪ್ಪಳಕೆ ಸೇನೆ ಒದರಿ ಬೆದರಿ ಚದುರಿ ಅರ್ಜುನ ಆತನ ಪ್ರಳಯ ಪರ್ಜನ್ಯ ಸರಳ ಸಪ್ಪಳಕೆ ಸೇನೆ ಒದರಿ ಬೆದರಿ ಚದುರಿ ಓಡುವುದು ಸತತ ಸತತ ಸಮಶೂರನಾಧೀರ ಕರ್ಣ ಕರ್ಣನನ್ನು ಕುಲಹೀನನೆಂದು ಹೀಯಾಳಿಸಬೇಡ. ಅದು ಯಾತಕ್ಕಾಗಿ ಪರಮಾತ್ಮ? ನಿನ್ನ ಒಣ ಗರ್ಜನೆ ಹಾಗಿರಲಿ. ದುರ್ಜನನಾದ ದುರ್ಯೋಧನನಿಗೆ ಬಲಭೂಜನಾದ ಕರ್ಣನ ಕೆಣಕದೆ ಬಿಡೆನೆಂದು ಹೇಳುವಿಯಲ್ಲ. ಸಹಜವಾಗಿ ಹೇಳುವನು ಕೃಷ್ಣ ಪರಮಾತ್ಮ. ಹಾಗಾದರೆ ನೀನೇನು ಯಮಧರ್ಮನೇನು? ನಾನೇನು ಯಮಧರ್ಮನಲ್ಲ, ಸಹಜ ಕೃಷ್ಣ. ಈ ಕೋಯನ್ನಾಗ್ರಜನಾದ ಧರ್ಮರಾಜನಿಗೆ ಯಮನು ತಂದೆಯಾದ ಕಾರಣ ನನಗೊಂದು ಪಕ್ಷದಲ್ಲಿ ತಂದೆಯಾಗುವವನು ಶ್ರೀಕೃಷ್ಣ. ಆತನ ಅಂತಃಕರಣದಿಂದ ಕರ್ಣನ ತಲೆಯನ್ನು ತೆಗೆದುಕೊಂಡು ಪರಮಾತ್ಮ. ಹೇಳಿ ಕೃಷ್ಣ ಪರಮಾತ್ಮ. ಪಾರ್ಥನೆ ಕರ್ಣನ ನೀ